नमस्कार वीक्षकरे कन्नड क्रिकेट मग चानल गे तमगेल्ला स्वागत एनप्पा इवत्तिन विषय बग्गे नावु चर्चे माड्तीवि अंद्रे मत्ते नम्म आरसीबी तंडक्के विराट कोहली कैप्टन अंते विराट कोहली कैप्टन आगबहुदा ಹಾಗೇನೇ ಆಗಲ್ವ ಎಂಬುದು ಕೂಡ ನಾವು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆವರೆಗೂ ನೋಡಿ. ಸ್ನೇಹಿತರೆ ಸ್ನೇಹಿತರೆ ಈಗಾಗಲೇ ಮೆಗಾ ಹರಾಜಿಗೋಸ್ಕರ ಎಲ್ಲ ತಂಡದವರು ಇವಾಗ ಪೂರ್ಣವಾಗಿ ಒಂದು ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ ಯಾವ ಆಟಗಾರರು ನಾವು ತಗೊಂಡ್ರೆ ಚಂದ, ಯಾವ ಆಟಗಾರರು ಬಿಟ್ಟರೆ ಚಂದ ಕೂಡ ಒಂದು ಅವರನ್ನು ಒಂದು ಪ್ರೀ ಪ್ಲ್ಯಾನ್ ಆಗಿ ಹಾಕಿಕೊಂಡು ಕುಳಿತಿದ್ದಾರೆ. ಸ್ನೇಹಿತರೆ ಇವಾಗ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗ್ತಾರೆ ಸ್ನೇಹಿತರೆ ನೋಡೋಣ. ಇವಾಗ ನಾವು ಎಲ್ಲ ಹೇಳ್ತಾ ಇರೋ ಪ್ರಕಾರ ನಮ್ಮ ವಿರಾಟ್ ಕೊಹ್ಲಿನ ಕ್ಯಾಪ್ಟನ್ ಆಗ್ಬೋದಂತೆ. ಯಾಕಂದರೆ ನಮ್ಮ ಬೆಂಗಳೂರು ಪ್ರೆಸಿಡೆನ್ಸಿ ಕೂಡ ಒಂದು ಪ್ಲ್ಯಾನ್ ಹಾಕ್ಕೊಂಡಿದೆ. ಇವಾಗ ವಿರಾಟ್ ಕೊಹ್ಲಿ ಅವರು ಎಲ್ಲ ಕಡೆಯಿಂದ ನಾಯಕತ್ವ ಬಿಟ್ಟಿದ್ದ ಕಾರಣಕ್ಕಾಗಿ ಇವಾಗ ನಮ್ಮ ತಂಡಕ್ಕೆ ಕ್ಯಾಪ್ಟನ್ಸಿ ಯಾರಾಗ್ಬೋದಪ್ಪ ಅಂದರೆ ವಿರಾಟ್ ಕೊಹ್ಲಿನೇ ಆಗ್ಬೋದು. ಇನ್ನು ಮತ್ತೆ ರೇಸ್ನಲ್ಲಿರೋರು ಯಾರಪ್ಪ ಅಂದರೆ ಶ್ರೇಯಸ್ ಅಯ್ಯರು, ಹಾಗೆ ಮತ್ತು ಡೇವಿಡ್ ವಾರ್ನರು, ಮನೀಶ್ ಪಾಂಡೆ, ಇವ್ರ ಮೂವರಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರು ಕ್ಯಾಪ್ಟನ್ ಆದ್ರೂ ಉತ್ತಮ. ಯಾಕಂದರೆ ನಮ್ಮ ಕ್ಯಾಪ್ಟನ್ ಆಗಿರಲಿ, ನಮ್ಮ ಕನ್ನಡದವರಾಗಲಿರಲಿ, ಮತ್ತು ನಮ್ಮ ಇಂಡಿಯನ್ ಪ್ಲೇಯರ್ಗಳು ಕ್ಯಾಪ್ಟನ್ ಆಗಿರಲಿ, ಹೊರಗಿನ ದೇಶದವರಿಗೆ ಕ್ಯಾಪ್ಟನ್ ಕೊಡಬಾರ್ದು ನನ್ನ ಅಭಿಪ್ರಾಯ. ಇವಾಗ ಶ್ರೇಯಸ್ ಅಯ್ಯರು ಕೊಟ್ಟರು ಬಿ ಚಂದ, ಹಾಗೇನೆ ಮತ್ತು ಮುನೀಶ್ ಪಾಂಡೆ ಕೊಟ್ಟರು ಚಂದ. ನನ್ನ ಪ್ರಕಾರವಾಗಿ ವಿರಾಟ್ ಕೊಹ್ಲಿನೇ ಆಗಬೇಕು. ಯಾಕಂದರೆ ಎಲ್ಲ ಅನುಭವ ಅವ್ರ ಬಲ್ಲಿದೆ. ಇವಾಗ ಫುಲ್ ಫ್ರೀ ಆಗಿದ್ದಾರೆ. ಓ ಡಿ ಎ ಹಾಗೂ ಟಿ ಟ್ವೆಂಟಿ ಟೆಸ್ಟ್ ಕ್ರಿಕೆಟ್ನಿಂದ ವಿದಾಯ ನಾಯಕ ವಿದಾಯ ಹೇಳಿದ್ದಾರೆ. ಅವರು ಕೂಡ ನಮ್ಮ ತಂಡಕ್ಕೆ ಒಂದು ಅತ್ಯುತ್ತಮವಾದಂಥ ಆಟಗಾರರು. ಇವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಕ್ಯಾಪ್ಟನ್ ಯಾರಾಗಬೇಕಪ್ಪ ಅಂದರೆ ನಮ್ಮ ಭಾರತದ ಮಾಜಿ ನಾಯಕರಾದಂಥ ವಿರಾಟ್ ಕೊಹ್ಲಿನೇ ನಮ್ಮ ಕ್ಯಾಪ್ಟನ್ ಆಗಬೇಕು. ಸ್ನೇಹಿತರೆ ಇವಾಗ ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾರು ಕ್ಯಾಪ್ಟನ್ ಆಗಬೇಕು ಎಂಬುದು ನೀವು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಇರಲಿ. ಸ್ನೇಹಿತರೆ ಒಂದು ಏನಪ್ಪ ಇವಾಗ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಮೂರು ಆಟಗಾರರು ಯಾರಪ್ಪ ಅಂದರೆ ಈಗ ತಾನೇ ಸಿರಾಜ್ ಆಗಿರ್ಬೋದು, ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್. ಬಿಗ್ ಬ್ಯಾಸ್ ಪಂದ್ಯ ನಡೀತಾ ಇದ್ದಾವೆ, ಅಲ್ಲಿಯೂ ಕೂಡ ಒಂದು ಅದ್ಭುತವಾದಂಥ ಒಂದು ಕ್ಯಾಮೆ ತೋರಿಸ್ತಾ ಇದ್ದಾರೆ, ಒಂದು ಆಟದ ಪ್ರಭಾವ ತೋರಿಸ್ತಾ ಇದ್ದಾರೆ. ಈಗ ನಾನು ಫುಲ್ ಫಾರ್ಮ್ನಲ್ಲಿ ಇದ್ದೀನಿ ಅಂತ ಒಂದು ಮ್ಯಾಕ್ಸ್ವೆಲ್ ಅವರು ಹೇಳ್ತಾ ಇದ್ದಾರೆ. ಮೊನ್ನೆ ಹೊಡೆದರು, ಮೊನ್ನೆ ಆಡಿದಂಥ ಬಿಗ್ ಬ್ಯಾಸ್ನಲ್ಲಿ ಮತ್ತೆ ಮ್ಯಾಕ್ಸ್ವೆಲ್ ಮಿಂಚಿದ್ದಾರೆ, 62 ಎಸೆತಗಳಲ್ಲಿ 100 ರನ್ ಹೊಡೆದ್ರು. ಹಾಗೆಯೇ ಇನ್ನೊಂದು ಮ್ಯಾಚ್ನಲ್ಲಿಪ್ಪ ಅಂದರೆ ಒಂದು ಅದ್ಭುತವಾದಂಥ ರೆಕಾರ್ಡೇ ಮಾಡಿದ್ದಾರೆ. ಅವರು ಕೂಡ ಒಂದು ಫುಲ್ ಫಾರ್ಮಲ್ಲಿದ್ದಾರೆ, 64 ಬಾಲ್ಗಳಲ್ಲಿ 154 ರನ್ ಚೆಚ್ಚಿದ್ದಾರೆ. ಸ್ನೇಹಿತರೆ ಅವುದೇನು ಸುಮ್ಮನೆನಾ, 154 ರನ್ ಮಾಡುವುದೇನು ಸುಮ್ಮನೆನಾ, ಒಂದು ಅದ್ಭುತವಾದಂಥ ಆಟವಾಡ್ತಾ ಇದ್ದಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಸಿಹಿ ಸುದ್ದಿ ಏನಪ್ಪ ಅಂದರೆ ನಮ್ಮ ಮ್ಯಾಕ್ಸ್ವೆಲ್ ಇವಾಗ ಫುಲ್ ಫಾರ್ಮ್ನಲ್ಲಿದ್ದಾರೆ. ಅದಕ್ಕಾಗಿ ಇವಾಗ ನಮ್ಮ ತಂಡಕ್ಕೆ ಒಂದು ಆನೆ ಬಲ ಬಂದಂದಾಗಿದೆ. ಸ್ನೇಹಿತರೆ ಇವಾಗ ಏನಪ್ಪ ನಮ್ಮ ಆರ್ ಸಿ ಬಿ ತಂಡ ಅದ್ಭುತವಾದಂಥ ಆಟ ಆಡ್ತಾ ಇದ್ದಾರೆ. ನೀವು ಕೂಡ ನೋಡಿದ್ದೀರಾ ಅವರು ಚರ್ಚೆ ಎಲ್ಲ ವಿಡಿಯೋದಲ್ಲಿ ಬರ್ತಾ ಇದ್ದಾವೆ. ಸ್ನೇಹಿತರೆ ಇವಾಗ ಮ್ಯಾಕ್ಸ್ವೆಲ್ ಅವರು ಒಂದು ಅತ್ಯುತ್ತಮವಾದಂಥ ಆಟ ಆಡ್ತಾ ಇದ್ದಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಉತ್ತಮ ಕೊಡುಗೆ ನೀಡಬಹುದು ಎಂದು ನಾವು ಕೂಡ ಹೇಳ್ತೀವಿ. ಸ್ನೇಹಿತರೆ ಇವಾಗ ನಮ್ಮ ಮ್ಯಾಕ್ಸ್ವೆಲ್ ಅವರು ತೋಂಡಿದ್ದು ಒಂದು ನಿಜವಾಗಿದೆ. ಸ್ನೇಹಿತರೆ ಒಂದು ಅದ್ಭುತವಾದಂಥ ಆಟಗಾರರು ಅವರು ಕೂಡ ನಮ್ಮ ತಂಡಕ್ಕೆ. ಈ ಸಾರ್ತಿ ನಮ್ಮ ಮ್ಯಾಕ್ಸ್ವೆಲ್ ಅದೇ ರೀತಿ ಫಾರ್ಮ್ನಲ್ಲಿ ಇಟ್ಕೊಂಡಿದ್ರೆ ಈ ಸಾರ್ತಿ ನಾವು ಪಕ್ಕ ಹೇಳ್ತೀವಿ ಈ ಸಾಲ ಕಪ್ ನಮ್ಮದೇ. ಸ್ನೇಹಿತರೆ ಹಾಗಾದರೆ ಸ್ನೇಹಿತರೆ ಈ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಧನ್ಯವಾದಗಳು ಸ್ನೇಹಿತರೆ.